students, welcome to mathematics Patashala. Today we have to discuss about lines and angles. So SSLC 9th standard high school makkalige so tumba basic concept andre lines matu angles. Okay na? So kannadadalli so rekegalu matu konagalu anta karitivi. So 9th taragathiyalli barutte 10th class alli so tumba saakashtu questions kuda idr mele tumba vidyarthigalige hege how to solve. सो हे ना साल्व तुम व्यार्थी गल सो हेपल वे रूल इटको हे नापल वेली साल्वी अगे कूड़ा टी टी एक्साम सो मे सो 2021 काल टी टी एक्सामलू साकु क्वेश्चन केद्वु सो शिक्षक नेमकाति सो कर्नाटक शिक्षक नेमकाति एक्साम कॉम्पिटेटिव एक्साम कूड़ा साकु क्वेश्चन केल्तर सो हाउ टू सॉल्व हे ना सिंपल वेली साल्व फस्ट साल्विना मुंचे फस्ट ई चाप्टर बेसिक कॉन्सेप्ट तक सो बेसिक कॉन्सेप्ट लिसन हियर फस्ट नमें लाइन्स एंड एंगल्स बंदा तुम बेसिक कॉन्सेप्ट फस्ट कॉन्सेप्ट सो वो लाइन ड्रा मी सो दिस इज द लाइन सो नेम को ए O B, so A O B is a line. So this line, okay, this is a straight line. So straight line, so angle form adre, so straight angle adre. Straight angle adre 180 degree. So this angle equals to 180 degree. So idr mele ondu eradu ray draw madana. So idike O C anta kodana. So idike O D anta kodana. So O C and O D adare. So avagadre see some of these angles. No straight angle, straight line mele ide. So straight angle mele. सो वस्तु हेंगल कूड़े नमु बरत 180 डिग्री बरते सो फस्ट कॉन्सेप्ट सो वो स्ट्रेट लाइन मेले एस्टू हैंगल सो दीज ऐंगल सो दीज ऐंगल आर इक्वल टू सम आफ् दीज ऐंगल आर इक्वल टू 180 डिग्री सो फॉर एग्जांपल इत 40 डिग्री अंत को सो इत 5x को 7x सो प्रॉब्लम फार्मुला अप्लाई स्ट्रेट लाइन अप्लाई ए ओ बी इज अ लाइन अल्वा 40 प्लस एंगल 5x प्लस 7x सो इज इक्वल टू 180 डिग्री सो ना साल्व लीनियर इक्वेशन साल्व बरत दीज आर द वन कॉन्सेप्ट निन्न कॉन्सेप्ट अरे सो लीनियर पेर एक्साक्ट लीनियर पेर ऐन सो वो स्ट्रेट लाइन मेले सो ए बी मेले वो रे स्टैंडिंग आगे सो ओ सी इज द रे रे सम आफ् दीज टू एंगल इज इक्वल टू 180 डिग्री ओके सम आफ् टू अडजस्टेंट एंगल्स इज इक्वल टू एंगल ए बस एंगल मत एंगल इवेदा सम 180 डिग्री बरत फॉर एग्जांपल 40 डिग्री को सो इतना 2x को सो 40 प्लस 2x इवेर एंगल 40 इत 2x अल्वा सो इवेर एंगल कूड़े नमेंगे 180 डिग्री बरत आव लीनियर इक्वेशन साल्वे नमेंगे सो एंगल्स फाइंड आउट मोबाइल कॉन्सेप्ट सो नेक्स्ट कॉन्सेप्ट पैरेलल लाइन अंड ट्रांसवर्सल इधर मेले तुम्बा इंपॉर्टेंट पैरेलल लाइन अंड ट्रांसवर्सल सो इल्लोडी पैरेलल लाइन अंड ट्रांसवर्सल एर लाइन पैरेलल टू पैरेलल लाइन सो सो टू पैरेलल लाइन ड्रा मार्तिनी सो वन इज द वन पैरेलल लाइन इदक्के ए बी अंत नेनु कोड्ता इदिनी सो ए बी इज पैरेलल लाइन सो अनदर लाइन इज सेकंड अनदर पैरेलल लाइन इदक्के सी डी अंत नेम कोड्ता इदिनी सो वो लाइन ड्रा मी सो इंटरसेक्ट सो इन एल लाइन तक सो इंटरसेक्ट पी मत क्यू अल इंटरसेक्ट सो सो इतने एंगल्स को एंगल वन ना को एंगल टू सो इतने एंगल थ्री इतने एंगल फोर सो इतने एंगल फाइव अंत को सो इतने सिक्स इतने सेवन इतने एट अंत को सो नमें गोत्तिरबेकु ट्रांसवर्सल ऐनंद्रे थ्री आर मोर पैरेलल लाइन यावदादरू ओंदु लाइन इंटरसेक्ट डिस्टिंक्ट टू डिस्टिंक्ट पॉइंट अल्ली टू डिस्टिंक्ट पॉइंट इंटरसेक्ट माडिद्रे सो दिस इज द ट्रांसवर्सल लाइन अंत करीतीवि पैरेलल लाइन ओंदु इंटरसेक्ट आदमेले अल्ली अल्टरनेट एंगल्स करेस्पोंडिंग एंगल्स वर्टिकली अपोजिट एंगल्स सो अल्टरनेट इंटीरियर मत्ते एक्सटीरियर एंगल्स सो इवेल्ल प्रॉपर्टीगळु बर्तवे सो इदु तुंबा इंपॉर्टेंट कॉन्सेप्ट सो इल्ली नोडि सो एंगल 1 2 3 4 अप टू 8 ತನಕ ಇವೆಲ್ಲ ಏನಂತ ಕರೀತೀವಿ ಆಂಗಲ್ಸ್ ಅಂತ ಕರೀತೀವಿ ಸೋ ಇದರ ಕಡೆ ಎಕ್ಸ್ಟೀರಿಯರ್ ಆಂಗಲ್ಸ್ ಕೂಡ ಇದೆ ನೋಡಿ ಹೊರಗಡೆ ಇರೋ
1, 2 and 7, 8 are the exterior angles. 3, 4, 5, 6 are the interior angles. Tumba important concept yenappa andre. So listen here. Illi corresponding angle barutte. Corresponding. Correct observe madi. Basic tumba important idu. Corresponding angles. So illi corresponding angles enandre. So angle 1 ge angle 5 corresponding. Angle 1 ge angle 5. ಫಾರ್ ಎಕ್ಸಾಂಪಲ್ ಇಲ್ಲಿ ಎಕ್ಸ್ ಇದೆ ಅಂತ ತಿಳ್ಕೊಡ್ರಿ, ಇಲ್ಲೊಂದು 40 ಡಿಗ್ರಿ ಅಂತ ತಿಳ್ಕೊಡ್ರಿ. ಸೊ ಎಕ್ಸ್ ಇಸ್ ಇಕ್ವಲ್ ಟು 40 ಡಿಗ್ರಿ ಡೈರೆಕ್ಟ್. ಯಾಕೆ ಹೇಳೋ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್. ನೆಕ್ಸ್ಟ್ ನೋಡೋ ಆ್ಯಂಗಲ್ 4 ಗೆ ಆ್ಯಂಗಲ್ 8. ನೋಡಿ ಆ್ಯಂಗಲ್ 4 ಗೆ ಆ್ಯಂಗಲ್ 8. ದಿಸ್ ಇಸ್ ದ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್. ಸೊ ಇಲ್ಲಿ 5 ಇಲ್ಲಿ ಏನಾರ ಆ್ಯಂಗಲ್ಸ್ ಇದ್ರೆ ಬೇರೆ ಈ ಆ್ಯಂಗಲ್ ಎಷ್ಟಿರುತ್ತೆ ಈ ಆ್ಯಂಗಲ್ ಅಷ್ಟೇ ಇರುತ್ತೆ ಅಂತ ಅರ್ಥ. ಸೊ ನೀವೊಂದು ನೋಡಿ ಆ್ಯಂಗಲ್ 2 ಗೆ ಆ್ಯಂಗಲ್ 6, ಆ್ಯಂಗಲ್ 2 ಗೆ ಆ್ಯಂಗಲ್ 6. ನೆಕ್ಸ್ಟ್ ಆ್ಯಂಗಲ್ 3 ಗೆ ಆ್ಯಂಗಲ್ 7, ಆ್ಯಂಗಲ್ 3 ಗೆ ಆ್ಯಂಗಲ್ 7 ಇಸ್ ದ ಕರೆಸ್ಪಾಂಡಿಂಗ್ ಆ್ಯಂಗಲ್ಸ್. ಮುಗಿದು. ನಿನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ, ಸೊ ಆಲ್ಟರ್ನೇಟ್ ಎಕ್ಸ್ ಇಂಟೀರಿಯರ್ ಆ್ಯಂಗಲ್ಸ್. ಆಲ್ಟರ್ನೇಟ್ ಇಂಟೀರಿಯರ್. ಸೊ ಆ್ಯಂಗಲ್ 4 ಗೆ ನೋಡಿ ಝಡ್ ಶೇಪಲ್ಲಿ ಇರೋದು. ಸೊ ಈ ಥರ ಈ ಆ್ಯಂಗಲ್ ಎಷ್ಟಿರುತ್ತೆ, ಈ ಆ್ಯಂಗಲ್ ಝಡ್ ಶೇಪ್. ಸೊ ಆ್ಯಂಗಲ್ 4 ಗೆ ಆ್ಯಂಗಲ್ 6 ಇಸ್ ದ ಆಲ್ಟರ್ನೇಟ್ ಇಂಟೀರಿಯರ್. ಆ್ಯಂಗಲ್ 4 ಗೆ ಆ್ಯಂಗಲ್ 6. ಫಾರ್ ಎಕ್ಸಾಂಪಲ್ ಇದು ಎಕ್ಸ್ ಇತ್ತು ಅಂತ ತಿಳ್ಕೊಂಡ್ರೆ 30 ಡಿಗ್ರಿ ಅಂತ ತಿಳ್ಕೊಂಡು. ಸೊ ಎಕ್ಸ್ ಇಸ್ ಕೊಟ್ಟು 30 ಡಿಗ್ರಿ ಅಂತ ಬರಿಬೋದು, ಯಾಕಂದ್ರೆ ಆಲ್ಟರ್ನೇಟ್ ಇಂಟೀರಿಯರ್. ನೆಕ್ಸ್ಟ್ 3 ಗೆ ಆ್ಯಂಗಲ್ 3 ಗೆ ಎಷ್ಟಪ್ಪ, ಆ್ಯಂಗಲ್ 3 ಗೆ ಆ್ಯಂಗಲ್ 6 ಈಕ್ವಲ್. ಸೊ ಇದು ಆಲ್ಟರ್ನೇಟ್ ಇಂಟೀರಿಯರ್. ಥರ್ಡ್ ಕಾನ್ಸೆಪ್ಟ್, ನಿನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ, ಸೊ ಆಲ್ಟರ್ನೇಟ್ ಎಕ್ಸ್ಟೀರಿಯರ್. ಇಲ್ಲಿ ನೋಡಿ ಆ್ಯಂಗಲ್ 1 ಗೆ ಆ್ಯಂಗಲ್ 7. ನೋಡಿ ಆ್ಯಂಗಲ್ 1 ಗೆ ಆ್ಯಂಗಲ್ 7 ಇದೆ, ಆಲ್ಟರ್ನೇಟ್ ಎಕ್ಸ್ಟೀರಿಯರ್ ಆ್ಯಂಗಲ್ಸ್. ಸೊ ಆ್ಯಂಗಲ್ 2 ಗೆ ಆ್ಯಂಗಲ್ 8, ಕಮ ಆ್ಯಂಗಲ್ 2 ಗೆ ಆ್ಯಂಗಲ್ 8. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಎಕ್ಸ್ ಅಂತ ತಿಳ್ಕೊಳ್ರಿ. ಸೊ ಇಲ್ಲಿ 80 ಡಿಗ್ರಿ ಐತೆ ಅಂತ ತಿಳ್ಕೊಳ್ರಿ. ಸೊ ಎಕ್ಸ್ ಇಸ್ ಕೂಡ ಡೈರೆಕ್ಟ್ ಬರ್ತೀವಿ 80 ಡಿಗ್ರಿ, ಯಾಕಂದ್ರೆ ಆಲ್ಟರ್ನೇಟ್ ಎಕ್ಸ್ಟೀರಿಯರ್ ಆ್ಯಂಗಲ್ಸ್ ಆರ್ ಈಕ್ವಲ್. ಸೊ ಇದೆಷ್ಟಿರ್ತಿತ್ತು ಪ್ರಾಪರ್ಟಿ. ಸೊ ನೆಕ್ಸ್ಟ್ ಒಂದು ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಸೊ ಇಂಟೀರಿಯರ್ ಆ್ಯಂಗಲ್ ಆನ್ ದ ಸೇಮ್ ಸೈಡ್ ಇಟ್ಸ್ ಸಪ್ಲಿಮೆಂಟ್ರಿ. ಸಮ್ ಆಫ್ ಇಂಟೀರಿಯರ್ ಆ್ಯಂಗಲ್ ಆನ್ ದ ಸೇಮ್ ಸೈಡ್. ನೋಡು, ಸೊ ಇದು ಟ್ರಾನ್ಸ್ಫರ್ಸ್ ಎಲ್ಲ ಇವೆರಡು ಇಂಟೀರಿಯರ್ ಒಂದೇ ಸೈಡ್ ಇರೋ ಆ್ಯಂಗಲ್ಸ್, ಇಂಟೀರಿಯರ್ ಆ್ಯಂಗಲ್ಸ್ ಎಲ್ಲ ಕೂಡಿದ್ರೆ ಬರುತ್ತೆ 180 ಡಿಗ್ರಿ ಬರುತ್ತೆ ಅಂತ ಬಿಡ್ಕೋ. ಇದು ಆ್ಯಂಗಲ್ 4. ಸೊ ಇದು ಆ್ಯಂಗಲ್ 5. ಇವೆರಡನ್ನು ಕೂಡಿರಿಸಿ ಬರುತ್ತಪ್ಪ. ಸೊ 180 ಡಿಗ್ರಿ ಬರುತ್ತೆ. ಏನು ರೀಸನ್ ಏನಪ್ಪ ಅಂದರೆ, ಇಂಟೀರಿಯರ್ ಆ್ಯಂಗಲ್ಸ್ ಆನ್ ದ ಸೇಮ್ ಸೈಡ್ ಇಟ್ಸ್ ಟ್ರಾನ್ಸ್ವರ್ಸಲ್ ಈಸ್ ಸಪ್ಲಿಮೆಂಟ್ರಿ. ಸೊ ಇಂಟೀರಿಯರ್ ಆ್ಯಂಗಲ್ ಆದಾಗ ಅದರ ಸೇಮ್ ಸೈಡ್ ಟ್ರಾನ್ಸ್ವರ್ಸನ್ನ ಸೇಮ್ ನೋಡಿ ಸೇಮ್ ಸೈಡ್ ಇದಾವಲ್ಲ, ಇವೆರಡು ಆ್ಯಂಗಲ್ನ ಸಮ್ ಮಾಡಿದ್ರೆ 180 ಡಿಗ್ರಿ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಎಕ್ಸ್ ಇದೆ, ಇದು 40 ಡಿಗ್ರಿ ಅಂತ ತಿಳ್ಕೊಳ್ಳಿ. ಸೊ ಇವೆರಡನ್ನು ಕೂಡಿದ ನೋಡು, ಎಕ್ಸ್ ಪ್ಲಸ್ 40 ಡಿಗ್ರಿ ಇಸ್ ಇಕ್ವಲ್ ಟು 180, ಎಕ್ಸ್ ಪ್ಲಸ್ 40 ಡಿಗ್ರಿ ಇಸ್ ಇಕ್ವಲ್ ಟು 180 ಡಿಗ್ರಿ ಅಂತ ಬರಿತೀವಿ ಅಲ್ವಾ. ಅವಾಗ ನಮಗೆ ಇಲ್ಲಿನ ಇಕ್ವೇಷನ್ ಫಾರ್ಮ್ ಅಲ್ಲಿ ಬರುತ್ತೆ, ಸಾಲ್ವ್ ಮಾಡೋದು ನಮಗೆ ಎಕ್ಸ್ ವ್ಯಾಲ್ಯೂ ಬರುತ್ತೆ. ಸೊ ಆ್ಯಂಗಲ್ ಇದು ಕೂಡ ಅಷ್ಟೇ, ಆ್ಯಂಗಲ್ 3 ಪ್ಲಸ್ ಆ್ಯಂಗಲ್ 6 ಇಸ್ ಇಕ್ವಲ್ ಟು 180 ಡಿಗ್ರಿ. ಸೊ ಇದು ಕೂಡ ಸೆಕೆಂಡ್. ನೋಡಿ ಇಂಟೀರಿಯರ್ ಆ್ಯಂಗಲ್ ಅಂದರೆ ಸೇಮ್ ಸೈಡ್ ಇಟ್ಸ್ ಸಪ್ಲಿಮೆಂಟ್ರಿ. ಸೊ ವರ್ಟಿಕಲ್ ಆಪೋಸಿಟ್ ಆ್ಯಂಗಲ್ ಗೊತ್ತಿದೆ ನಮಗೆ, ಕತ್ತರಿ ಶೇಪಲ್ಲಿ ಇರೋದು. ಸೊ ಆ್ಯಂಗಲ್ 1 ಗೆ ಆ್ಯಂಗಲ್ 3, ನೋಡು ಆ್ಯಂಗಲ್ 2 ಗೆ ಆ್ಯಂಗಲ್ 4, ಆ್ಯಂಗಲ್ 5 ಗೆ ಆ್ಯಂಗಲ್ 7, ಆ್ಯಂಗಲ್ 6 ಗೆ ಆ್ಯಂಗಲ್ 8. ವರ್ಟಿಕಲ್ ಆಪೋಸಿಟ್ ಆ್ಯಂಗಲ್ ಅಂದರೆ ಸಿಂಪಲ್ ಇದೆ. ಸೊ ದೀಸ್ ಕಾನ್ಸೆಪ್ಟನ್ನು ಕರೆಕ್ಟಾಗಿ ತಿಳ್ಕೊಂಡಿದ್ದೆ ಆದರೆ, ಸೊ ನಮ್ಗೆ ಯಾವುದೇ ಪ್ರಾಬ್ಲಮ್ ಕೊಟ್ಟರು ಇದ್ರ ಮೇಲೆ ಟ್ರಾನ್ಸ್ಫರ್ಸಲ್ ಮತ್ತು ಪ್ಯಾರಲಲ್ ಲೈನ್ಸ್ ಮೇಲಿರೋ ಯಾವುದೇ ಕ್ವೆಶನ್ಸನ್ನು ನಮಗೆ ರೈಸ್ ಮಾಡಿದಾಗ ಸಿ ನಮಗೆ ಮಾಡ್ತೀನಿ ಇವಾಗ ಪ್ರಾಬ್ಲಮ್ಸನ್ನು. ಸೊ ನೆಕ್ಸ್ಟ್ ಮಾಡ್ತೀನಿ ಇವಾಗ ಪ್ರಾಬ್ಲಮ್ಸ್ ಮಾಡಿದಾಗ ನಮಗೆ ನಿಮಗೆ ಒಂದು ಐಡಿಯಾ ಬರುತ್ತೆ ಹೇಗೆ ನಾವು ಅಪ್ಲೈ ಮಾಡಬೇಕು ಅಂತ. ಸೊ ದೀಸ್ ಆರ್ ದ ಕಾನ್ಸೆಪ್ಟ್. ನಿನ್ನೊಂದು ಕಾನ್ಸೆಪ್ಟ್ ಇದೆ, ಸೊ ಟ್ರಯಾಂಗಲ್ಸ್ ಮೇಲೆ. ಓಕೆ, ನಿನ್ನೊಂದು ಕಾನ್ಸೆಪ್ಟ್ ಇದೆ ಟ್ರಯಾಂಗಲ್ಸ್ ಮೇಲೆ. ಸೊ ನಮಗೆ ಎಲ್ಲರಿಗೂ ಗೊತ್ತು ಆ್ಯಂಗಲ್ಸ್ ಅಂಡ್ ಪ್ರಾಪರ್ಟಿ ಆಫ್ ಟ್ರಯಾಂಗಲ್. ಸೊ ಇದು ಟ್ರಯಾಂಗಲ್ ಎ ಬಿ ಸಿ ಅಂತ ಬರುತ್ತೆ. ಸೊ ಟ್ರಯಾಂಗಲ್ ಎ ಬಿ ಸಿ, ಓಕೆ ಟ್ರಯಾಂಗಲ್ ಸೈಡ್ ಸಮ್ ಆಫ್ ದೀಸ್ ಟೂ ಆ್ಯಂಗಲ್ಸ್. ನೋಡು ಆ್ಯಂಗಲ್ ಎ, ಇದು ಆ್ಯಂಗಲ್ ಬಿ, ಇದು ಆ್ಯಂಗಲ್ ಸಿ. ಮೂರು ಆ್ಯಂಗಲ್ನ ಸಮ್ ಮಾಡಿದ್ರೆ 180 ಡಿಗ್ರಿ ಬರುತ್ತೆ. ಸೊ ಬಿಕಾಸ್ ಆಫ್ ಆ್ಯಂಗಲ್ಸ್ ಅಂಡ್ ಪ್ರಾಪರ್ಟಿ ಆಫ್ ಟ್ರಯಾಂಗಲ್ಸ್ ಒಂದು. ಸೊ ಒಂದು ಲೈನ್ ನೋಡಿ, ಇನ್ನೊಂದು ಕಾನ್ಸೆಪ್ಟ್ ಇದು ಫಸ್ಟ್ ಕಾನ್ಸೆಪ್ಟ್ ಆ್ಯಂಗಲ್ಸ್ ಅಂಡ್ ಪ್ರಾಪರ್ಟಿ ಮೇಲೆ ಪ್ರಾಬ್ಲಮ್ಸ್ ಕೇಳೋದು. ನಿನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ ತುಂಬ ಇಂಪಾರ್ಟೆಂಟ್. ಸೊ ಇದು ಎ ಬಿ ಸಿ ಅಂತ ಬರುತ್ತೆ. ಸೊ ಒಂದು ಸ್ವಲ್ಪ ಎಕ್ಸ್ಟೀರಿಯರ್ ಎಕ್ಸ್ಟೆಂಡೆಡ್ ಆಗಿದೆ ಬಿ ಸಿ ಲೈನು. ಸೊ ಹಾಗಾದರೆ ಇದು ನೆನ್ಪಿಟ್ಕೋಬೇಕು. ಸೊ ಇದು ಎಕ್ಸ್ಟೀರಿಯರ್ ಆ್ಯಂಗಲ್ಸ್ ಒಳಗೆ ಈ ಟ್ರಯಾಂಗಲ್ ಎಕ್ಸ್ಟೀರಿಯರ್ ಆ್ಯಂಗಲ್ ಅಲ್ವಾ. ಸಮ್ ಆಫ್ ನೋಡಿ ಎಕ್ಸ್ಟೀರಿಯರ್ ಆ್ಯಂಗಲ್ಗೆ ಆಪೋಸಿಟ್ ಇಂಟೀರಿಯರ್ ಆ್ಯಂಗಲ್ಸ್ ಯಾವ ಇದೆ ಅದು. ಸೊ ಹೀಗಿರುತ್ತಪ್ಪ, ಈಗ ಇನ್ನೊಂದು ಡಯಾಗ್ರಾಮ್ ಇಲ್ಲಿ ಬರೀತೀವಿ ನೋಡಿ. ಸೊ ಇದು ಎಕ್ಸ್ಟೀರಿಯರ್ ಆ್ಯಂಗಲ್ಸ್ ಅಪೋಸಿಟ್, ಇದಕ್ಕೆ ಅಪೋಸಿಟ್ ಇಂಟೀರಿಯರ್ ಆ್ಯಂಗಲ್ ಅಂದರೆ ಇವೆರಡು ಆ್ಯಂಗಲ್ ಅರ್ಥ ಆಯ್ತಲ್ವಾ. ಈಗಿರುತ್ತೆ ತಿಳ್ಕೊಳ್ರಿ, ಈಗಿರುತ್ತೆ ಡಯಾಗ್ರಾಮ್ ತಿಳ್ಕೊಳ್ಳಿ ಇವನು ಇಲ್ಲಿರುತ್ತೆ. ಸೊ ಇದಕ್ಕೆ ಎಕ್ಸ್ಟೀರಿಯರ್ ಇಂಟೀರಿಯರ್ ಆ್ಯಂಗಲ್, ಇವೆರಡು ಆ್ಯಂಗಲ್.
ಓಕೆನಾ ಸೊ ಇದರ ಕಾಸ್ ಇದು ಪ್ರಾಪರ್ಟಿ ಏನಪ್ಪ ಅಂದ್ರೆ ಎಕ್ಸ್ಟೀರಿಯರ್ ಹ್ಯಾಂಗರ್ ಎಕ್ಸ್ಟೀರಿಯರ್ ಆಂಗಲ್ ಈಸ್ ಈಕ್ವಲ್ ಟು ಸಮ್ ಆಫ್ ದ ಆಪೋಸಿಟ್ ಇಂಟೀರಿಯರ್ ನೋಡಿ ಸಮ್ ಆಫ್ ಆಪೋಸಿಟ್ ಇಂಟೀರಿಯರ್ ಆಪೋಸಿಟ್ ಇಂಟೀರಿಯರ್ ಓಕೆನಾ ಸೊ ಆಂಗಲ್ ಎಕ್ಸ್ಟೀರಿಯರ್ ಆಂಗಲ್ ಅದೇ ಇದು ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಇದು 40 ಡಿಗ್ರಿ ಐತೆ ಅಂತ ಹೇಳಿದ್ರು 40 ಇಲ್ಲ 120 ಡಿಗ್ರಿ ಐತೆ ತಿಳ್ಕೊಳ್ಳಿ ಸೊ ಇದು ಎಕ್ಸ್ ಇದೆ ಇದು 30 ಡಿಗ್ರಿ ಇದೆ ಸೊ ನೀವು ಎರಡು ಕೊಡಿದ್ರೆ ನೋಡಿ ಎಕ್ಸ್ ಇವೆರಡನ್ನ ಕೂಡಿದ್ರೆ ಸೊ ಇದು ಎಕ್ಸ್ಟೀರಿಯರ್ ಆಂಗಲ್ ಈಕ್ವಲ್ ಆಗಿರುತ್ತೆ ಸೊ ಅನ್ನೋದು ಇದ್ರ ಮೇಲೆ ತುಂಬಾ ಕ್ವೆಶ್ಚನ್ಸ್ ಗಳು ಬರ್ತವೆ ಅರ್ಥ ಆಗ್ತದೆ ಇದ್ರ ಮೇಲೆ ಬರ್ತದೆ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕು ಇದನ್ನ ಸೊ ಅರ್ಥ ಆಗಿದ್ಯಾ ಸೊ ದೀಸ್ ಆರ್ ಕಾನ್ಸೆಪ್ಟ್ ದೀಸ್ ಕಾನ್ಸೆಪ್ಟ್ ನ ನೀವು ಕರೆಕ್ಟ್ ಆಗಿ ತಿಳ್ಕೊಂಡಿದ್ದೆ ಆದ್ರೆ ನಿಮಗೆ ಲೈನ್ಸ್ ಅಂಡ್ ಆಂಗಲ್ಸ್ ಮೇಲೆ ಯಾವುದೇ ಪ್ರಾಬ್ಲಮ್ ಕೊಟ್ಟರೆ ಈಸಿ ವೇ ಅಲ್ಲಿ ನಾವು ಸಾಲ್ವ್ ಮಾಡಬಹುದು ಸೊ ಫಸ್ಟ್ ಕಾನ್ಸೆಪ್ಟ್ ಏನು ನಿಮಗೆ ಯಾವುದಾದ್ರೂ ಇದರಲ್ಲಿ ಡೌಟ್ ಇದ್ರೆ ನನಗೆ ಕೆಳಗಡೆ ಕಮೆಂಟ್ ಮಾಡಿ ಸೊ ನಾನು ಟೈಮ್ ಇದ್ದಾಗ ಬೇಕಾದ್ರೆ ಆನ್ಸರ್ ಅದರಾಗೆ ಕಮೆಂಟ್ಗೆ ಆನ್ಸರ್ಸ್ ಎಲ್ಲ ಕಳಿಸ್ತೀನಿ ಅಥವಾ ಮಾಡ್ತೀನಿ ಓಕೆನಾ ಏನು ತಿಳ್ಕೊಂಡ್ವಿ ಫಸ್ಟು ಲೀನಿಯರ್ ಪೇರ್ ಎಕ್ಸಲ್ ಮತ್ತೆ ಇನ್ನೊಂದು ಲೈನ್ ಬಗ್ಗೆ ತಿಳ್ಕೊಂಡ್ವಿ ನೆಕ್ಸ್ಟು ಪ್ಯಾರಲಲ್ ಅಂಡ್ ಟ್ರಾನ್ಸ್ಫರ್ಸಲ್ ಲೈನ್ ಬಗ್ಗೆ ತಿಳ್ಕೊಂಡ್ವಿ ನೆಕ್ಸ್ಟ್ ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಟ್ರೈಯಾಂಗಲ್ ಅಂಡ್ ಎಕ್ಸ್ಟೀರಿಯರ್ ಆಂಗಲ್ಸ್ ಇದ್ದಾಗ ಟ್ರೈಯಾಂಗಲ್ನಲ್ಲಿ ಹೇಗೆ ಅಪ್ಲೈ ಮಾಡ್ತೀವಿ ಸೊ ಅರ್ಥ ಆಗ್ತದ್ಯಾ ಸೊ ದೀಸ್ ಕಾನ್ಸೆಪ್ಟ್ ಸೊ ಇವಾಗ ಫಾರ್ ಎಕ್ಸಾಂಪಲ್ ಬನ್ನಿ ಇವಾಗ ಪ್ರಾಬ್ಲಮ್ಸ್ ಹೆಂಗ್ ಸಾಲ್ವ್ ಮಾಡೋದು ಹೌ ಟು ಸಾಲ್ವ್ ದ ಪ್ರಾಬ್ಲಮ್ಸ್ ಓಕೆ ಸ್ಟೂಡೆಂಟ್ಸ್ ಫಸ್ಟ್ ಕ್ವಶನ್ ಸೊ ಮೊದಲನೇ ಪ್ರಶ್ನೆ ಹೀಗಿದೆ ಸೊ ಲಿಸನ್ ಹಿಯರ್ ಇನ್ ಎ ಫಿಗರ್ ಎ ಬಿ ಪ್ಯಾರಲಲ್ ಟು ಸಿ ಡಿ ಇನ್ ಎ ಫಿಗರ್ ಎ ಬಿ ಪ್ಯಾರಲಲ್ ಟು ಸಿ ಡಿ ದೆನ್ ದ ಫೈಂಡ್ ದ ವ್ಯಾಲ್ಯೂ ಆಫ್ ಎಕ್ಸ್ ಈ ತರ ಕ್ವಶನ್ಸ್ ಕೊಟ್ಟಾಗ ಹೇಗೆ ಮಾಡುದು ನೋಡಿ ಅಬ್ಸರ್ವ್ ದ ಫಿಗರ್ ಇನ್ ದ ಫಿಗರ್ ಸೊ ಇನ್ ದ ಫಿಗರ್ the figure so AB so AB parallel to CD ಇದೆ ಹೆಂಗಿದೆ ಸೊ ಇದು ಎಫ್ ಅಂತ ನೇಮ್ ಕೊಟ್ಟಿದ್ದಾರೆ ಇದು ಸೊ ಇಲ್ಲಿ 36 ಡಿಗ್ರಿ ಕೊಟ್ಟಿದ್ದಾರೆ ಸೊ ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ದಾರೆ ಇದು 62 ಡಿಗ್ರಿ ಸೊ ಇದು ಕೂಡ 62 ಡಿಗ್ರಿ ಇದೆ ಓಕೆ ಇಷ್ಟಿದೆ ಸೊ ಇನ್ ದ ಫಿಗರ್ ಸೊ ಇನ್ ದ ಫಿಗರ್ ಸೊ ಎ ಬಿ ಇಲ್ಲಿದೆ ಎ ಬಿ ನೋಡಿ ಎ ಬಿ ಪ್ಯಾರಲಲ್ ಟು ಸಿ ಡಿ ಕರೆಕ್ಟಾ ಸೊ ಎ ಬಿ ಅನ್ನೋದು ಸಿ ಡಿಗೆ ಸೊ ಸಮಾಂತರದ ಪ್ಯಾರಲಲ್ ಆಗಿದೆ ಸೊ ದೆನ್ ಈ ದೀಸ್ ಲೈನ್ಸ್ ಇದು ಇದು ಎ ಡಿ ಇಸ್ ದ ಟ್ರಾನ್ಸ್ಫರ್ಸಲ್ ಲೈನ್ ಆಗುತ್ತೆ ಸೊ ಹಾಗಾದ್ರೆ 62 ಇದು ಕರೆಸ್ಪಾಂಡಿಂಗ್ ಆಂಗಲ್ಸ್ ಈ ಕಡೆಯಿಂದ ನೋಡಿದಾಗ ನೋಡು 62 ಇದು 62 ಏನಾಗಿತ್ತಪ್ಪ ಸೊ ಇದಕ್ಕೆ ಈ ಆಂಗಲ್ ಕರೆಸ್ಪಾಂಡಿಂಗ್ ಆಗಿದೆ ಸೊ ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಹೆಂಗ್ ಕಂಡುಹಿಡಿಬೇಕು ಸೊ ಯಾವ ಪ್ರಾಪರ್ಟಿನ ಅಪ್ಲೈ ಮಾಡಿದ್ರೆ ನಮಗೆ ಎಕ್ಸ್ ವ್ಯಾಲ್ಯೂ ಬರುತ್ತೆ ಸೊ ಇಲ್ಲ ನೋಡಿ ಇಲ್ಲ ಟ್ರಯಾಂಗಲ್ ಇ ಎಫ್ ಡಿ ಇದೆ ಓಕೆನಾ ಇ ಎಫ್ ಡಿ ಇದೆ ಸೊ ಅರ್ಥ ಆಗ್ತದೆಯಲ್ವಾ ಸೊ ಇನ್ನೇ ಟ್ರಯಾಂಗಲ್ ಇ ಎಫ್ ಡಿ ಗೆ ಅಪ್ಲೈ ಮಾಡಿದೆ ಸೊ ಇಲ್ಲಿ ನೋಡಿ ದಿಸ್ ಇಸ್ ದ ಎಕ್ಸ್ಟೀರಿಯರ್ ಆಂಗಲ್ಸ್ ಓಕೆ ದಿಸ್ ಇಸ್ ದ ಎಕ್ಸ್ಟೀರಿಯರ್ ಆಂಗಲ್ ಇದು ಎಕ್ಸ್ಟೀರಿಯರ್ ಆಪೋಸಿಟ್ ಇಂಟೀರಿಯರ್ ಆಂಗಲ್ ಓಕೆನಾ ಹಾಗಾದ್ರೆ ನೋಡಿ ನೋಡಿ ರೀಸನ್ ಏನಪ್ಪ ಸೊ ಎಕ್ಸ್ಟೀರಿಯರ್ ಆಂಗಲ್ ಎಕ್ಸ್ಟೀರಿಯರ್ ಎಕ್ಸ್ಟೀರಿಯರ್ ಇಲ್ಲಿ ಬರ್ಕೊಂಡ ಸೊಲ್ಯೂಷನ್ ಇನ್ ಎ ಫಿಗರ್ ಎಕ್ಸ್ಟೀರಿಯರ್ ಆಂಗಲ್ ಈಸ್ ಈಕ್ವಲ್ ಟು ಸಮ್ ಆಫ್ ಇಂಟೀರಿಯರ್ ಆಪೋಸಿಟ್ ಆಂಗಲ್ ಸೊ ಹಾಗಾದ್ರೆ ಸೊ ಎಕ್ಸ್ಟೀರಿಯರ್ ಆಂಗಲ್ ಎಷ್ಟಿದೆ 62 ಡಿಗ್ರಿ ಇದೆ ಸೊ ದ ಅಬ್ಸರ್ವ್ ದ ಫಿಗರ್ ಎಕ್ಸ್ಟೀರಿಯರ್ ಆಂಗಲ್ 62 ಡಿಗ್ರಿ ಇದೆ ಸೊ ಇಂಟೀರಿಯರ್ ಆಂಗಲ್ಸ್ ಇದೆ ಸಮ್ ಆಫ್ ಇಂಟೀರಿಯರ್ ಅದಕ್ಕೆ ಆಪೋಸಿಟ್ ಇರೋ ಆಂಗಲ್ಸ್ ಯಾವು ಇಲ್ಲೊಂದು ಎಕ್ಸು ಮತ್ತು 36 ಸೊ ಇವೆರಡನ್ನ ಸಮ್ ಮಾಡಬೇಕು ಎಕ್ಸ್ ಪ್ಲಸ್ 36 ಡಿಗ್ರಿ ಆಯಿತು ಸೊ ನಮ್ಗೆ ಎಕ್ಸ್ ವ್ಯಾಲ್ಯೂ ಬೇಕಾಗಿರೋದು ಸೊ 36 ಎಕ್ಸ್ ಕಡೆ ಕಳಿಸಿದ್ರೆ 62 - 36 ಸೊ 62 ಅಲ್ಲಿ 36 ಕಳೆದ ಎಷ್ಟು ಬರುತ್ತೆ ಸೊ 6 26 ಡಿಗ್ರಿ ಬರುತ್ತೆ ಸೊ ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಎಕ್ಸ್ 26 ಡಿಗ್ರಿ ಸೊ ಈ ತರ ಕ್ವಶನ್ಸ್ ನೋಡಿ ಇಲ್ಲಿ ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಟ್ರಯಾಂಗಲ್ ಆದ್ಮೇಲೆ ಬರುತ್ತೆ ಅಲ್ವಾ ಸೊ ಏನು ಎಕ್ಸ್ಟೀರಿಯರ್ ಆಂಗಲ್ಸ್ ನೋಡಿ ಈ ಟ್ರಯಾಂಗಲ್ಗೆ ಸೊ ದಿಸ್ ಇಸ್ ಈ ಟ್ರಯಾಂಗಲ್ ಇದು ಎಕ್ಸ್ಟೀರಿಯರ್ ಆಂಗಲ್ ಸೊ ಇದಕ್ಕೆ ಆಪೋಸಿಟ್ ಅಂದ್ರೆ ಇವೆರಡು ಇಂಟೀರಿಯರ್ ಅಪೋಸಿಟ್ ಆಂಗಲ್ಸ್ ಸೊ ಸಮ್ ಆಫ್ ಇಂಟೀರಿಯರ್ ಅಪೋಸಿಟ್ ಆಂಗಲ್ಸ್ ಇಸ್ ಈಕ್ವಲ್ ಟು ಎಕ್ಸ್ಟೀರಿಯರ್ ಆಂಗಲ್ ಅಲ್ವಾ ಸೊ ಅದನ್ನ ಅಪ್ಲೈ ಮಾಡಿದ್ರೆ ನಮಗೆ ಆನ್ಸರ್ ಬರುತ್ತೆ ದಿಸ್ ಇಸ್ ದ ಒನ್ ಟೈಪ್ ಆಫ್ ಕ್ವಶನ್ ನೆಕ್ಸ್ಟ್ ಪ್ರಾಬ್ಲಮ್ ಸೊ ಎ ಬಿ ಸಿ ಡಿ ಇಸ್ ಎ ರೆಕ್ಟ್ಯಾಂಗಲ್ ಇನ್ ಎ ಫಿಗರ್ ಎ ಬಿ ಸಿ ಡಿ ಇಸ್ ಎ ರೆಕ್ಟ್ಯಾಂಗಲ್ ಇನ್ ವಿಚ್ ಆಂಗಲ್ ಎ ಪಿ ಬಿ ಇಸ್ ಈಕ್ವಲ್ ಟು 100 ಡಿಗ್ರಿ ದ ವ್ಯಾಲ್ಯೂ ಆಫ್ ಫೈಂಡ್ ದ ವ್ಯಾಲ್ಯೂ ಆಫ್ ಎಕ್ಸ್ ಓಕೆ ಎ ಬಿ ಸಿ ಡಿ ಇಸ್ ಎ ಎ ಬಿ ಸಿ ಡಿ ಇಸ್ ಎ
ರೆಕ್ಟ್ಯಾಂಗಲ್ ಎ ಬಿ ಸಿ ಡಿ ಇಸ್ ಎ ರೆಕ್ಟ್ಯಾಂಗಲ್ ಸೊ ಆಂಗಲ್ ನೋಡ ಆಂಗಲ್ ಎ ಪಿ ಬಿ ಅಂತ ಹೇಳಿದ್ರೆ ಸೊ ಅವಾಗ ಒಂದು ಡಯಾಗ್ರಾಮ್ನ ಡ್ರಾ ಮಾಡೋಣ ಇಂಟರ್ಸೆಕ್ಟ್ ಅಟ್ ಪಿ ಸೊ ಈ ಆಂಗಲ್ ಹಂಡ್ರೆಡ್ ಡಿಗ್ರಿ ಕೊಟ್ಟಿದ್ದಾರೆ ಇದು ಎಕ್ಸ್ ಅಂತ ಕೇಳಿದರೆ ಸೊ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಎಕ್ಸ್ ಈ ಥರ ಪ್ರಾಬ್ಲಮ್ಸ್ನ ಹೇಗೆ ನಾವು ಸಾಲ್ವ್ ಮಾಡಿದ್ರು ಇದನ್ನ ಟಿ ಟಿ ಎಕ್ಸಾಮ್ ಅಲ್ಲಿ ಕೇಳಿದ್ವಿ ಇದೇ ಥರ ಕ್ವಶನ್ ವ್ಯಾಲ್ಯೂ ಚೇಂಜ್ ಮಾಡಿದ್ರು ಅಷ್ಟೇ ಟಿ ಟಿ ಎಕ್ಸಾಮ್ 2021 ಅಲ್ಲಿ ಕೇಳಿದ್ರು ಸೊ ಕಾಂಪಿಟೇಟಿವ್ ಎಕ್ಸಾಮ್ ತುಂಬ ಸಲ ಕೇಳ್ತಾರೆ ಸೊ ಹಾಗಾದ್ರೆ ಲಿಸನ್ ಹಿಯರ್ ಸೊ ಹಾಗಾದ್ರೆ ನಮಗೆ ಡಯಾಗನಲ್ ವಾಟ್ ಆರ್ ದ ಪ್ರಾಪರ್ಟೀಸ್ ಆಫ್ ಡಯಾಗನಲ್ ಆಪೋಸಿಟ್ ಸೈಡ್ಸ್ ಆರ್ ಈಕ್ವಲ್ ದೆನ್ ಡಯಾಗನಲ್ಸ್ ಆರ್ ಈಕ್ವಲ್ ಬೈಸೆಕ್ಟ್ ಮಾಡಿರೋ ಡಯಾಗನಲ್ಸ್ ನೋಡು ಬೈಸೆಕ್ಟ್ ಮಾಡಿದ್ರೆ ಡಯಾಗನಲ್ಸ್ ಮಧ್ಯಕ್ಕೆ ಬೈಸೆಕ್ಟ್ ಮಾಡಿದ್ರೆ ಅಥವಾ ಬೈಸೆಕ್ಟ್ ಆಗಿರೋ ಕೂಡ ಈಕ್ವಲ್ ಆಗಿ ಇದೇ ಸ್ಥಿರತೋ ಇದು ಅಷ್ಟೇ ಇರಬೇಕು ಸೊ ಇದು ಕೂಡ ಸ್ಥಿರತೋ ಇದು ಅಷ್ಟೇ ಯಾಕಂದ್ರೆ ಈಕ್ವಲ್ ಡಯಾಗನಲ್ಸ್ ಸೊ ಹಾಗಾದ್ರೆ ಒಂದು ನೋಡು ಪಿ ಬಿ ಸಿ ಪಿ ಬಿ ಸಿ ಸರ್ ಟ್ರಯಾಂಗಲ್ ಸೊ ಪಿ ಬಿ ಸಿ ಟ್ರಯಾಂಗಲ್ ಯಾವುದಾದ್ರೂ ಎರಡು ಸೈಡ್ ಈಕ್ವಲ್ ಆದ್ರೆ ಬೇಸ್ ಆಂಗಲ್ಸ್ ಏನಾಗಿರ್ತವೆ ಸೊ ಈಗ ಇದು ಎಕ್ಸ್ ಇರ್ತದೆ ಇದು ಕೂಡ ಎಕ್ಸ್ ಇರುತ್ತೆ ಸೊ ಅಲ್ಲಿ ಬರೀಬೇಕು ಸೊ ಇನ್ ಎ ಫಿಗರ್ ಇನ್ ಎ ಫಿಗರ್ ಸೊ ಪಿ ಸಿ ಈಸ್ ಈಕ್ವಲ್ ಟು ಪಿ ಬಿ ಪಿ ಸಿ ಈಸ್ ಈಕ್ವಲ್ ಟು ಬಿ ಬಿ ದೆನ್ ದೆನ್ ಸೊ ಹಾಗಾದ್ರೆ ಈ ಆಂಗಲ್ ಎಷ್ಟಿರುತ್ತೆ ಪಿ ಸಿ ಬಿ ಎಷ್ಟಿರುತ್ತೋ ಆಂಗಲ್ ಪಿ ಸಿ ಬಿ ಎಷ್ಟಿರುತ್ತೋ ಸೊ ಆಂಗಲ್ ಪಿ ಬಿ ಸಿ ಆಂಗಲ್ ಪಿ ಬಿ ಸಿ ಕೂಡ ಅಷ್ಟೇ ಇರುತ್ತೆ ಎಷ್ಟಿರುತ್ತೆ ಎಕ್ಸ್ ಇರುತ್ತೆ ಓಕೆ ಸೊ ನೆಕ್ಸ್ಟ್ ಆಗ ನಿಮಗೆ ಇದು ಪ್ರಾಪರ್ಟಿ ಅಪ್ಲೈ ಮಾಡ್ಬೋದು ಏನು ಹೇಳು ಸೊ ಇದು ಎಕ್ಸ್ಟೀರಿಯರ್ ಆ್ಯಂಗಲ್ ಆಗುತ್ತೆ ನೋಡಿ ಇದಕ್ಕೆ ಆಪೋಸಿಟ್ ಅಂದರೆ ಇಂಟೀರಿಯರ್ ಆ್ಯಂಗಲ್ ಇನ್ನೇ ಟ್ರಿಂಗ್ಲಿಕ್ಕೆ ಇಂಟೀರಿಯರ್ ಆ್ಯಂಗಲ್ ಇದೆ ಆನ್ ದ ಸೇಮ್ ಸೈಡ್ ಅಂತ ಹೇಳಿದ್ರೆ ಇಂಟೀರಿಯರ್ ಆ್ಯಂಗಲ್ ಆಪೋಸಿಟ್ ಟು ಇಂಟೀರಿಯರ್ ಆ್ಯಂಗಲ್ ಓಕೆನಾ ಇಲ್ಲಿ ಏನು ಬರುತ್ತೆ ಎಕ್ಸ್ಟೀರಿಯರ್ ಆ್ಯಂಗಲ್ ಎಕ್ಸ್ಟೀರಿಯರ್ ಆ್ಯಂಗಲ್ ಎಕ್ಸ್ಟೀರಿಯರ್ ಆ್ಯಂಗಲ್ ಆ್ಯಂಗಲ್ ಇಸ್ ಈಕ್ವಲ್ ಟು ಸಮ್ ಆಫ್ ಇಂಟೀರಿಯರ್ ಟು ಇಂಟೀರಿಯರ್ ಟು ಆಪೋ ಇಂಟೀರಿಯರ್ ಆಪೋಸಿಟ್ ಆ್ಯಂಗಲ್ ಆಪೋಸಿಟ್ ಓಕೆನಾ ಎಕ್ಸ್ಟೀರಿಯರ್ ಆ್ಯಂಗಲ್ ಎಷ್ಟಿದೆ ಹಂಡ್ರೆಡ್ ಡಿಗ್ರಿ ಇದೆ ಸೊ ಇಂಟೀರಿಯರ್ ಆ್ಯಂಗಲ್ ಸಮ್ ಮಾಡಿದ್ರೆ ಎಕ್ಸ್ ಪ್ಲಸ್ ಎಕ್ಸ್ ಆಯಿತು ಸೊ ಎಕ್ಸ್ ಪ್ಲಸ್ ಎಕ್ಸ್ ಎಕ್ಸ್ ಪ್ಲಸ್ ಎಕ್ಸ್ ಅಂದರೆ ಟು ಎಕ್ಸ್ ಇಸ್ ಈಕ್ವಲ್ ಟು ಹಂಡ್ರೆಡ್ ಡಿಗ್ರಿ ಸೊ ಎಕ್ಸ್ ಇಸ್ ಈಕ್ವಲ್ ಟು ಹಂಡ್ರೆಡ್ ಬೈ ಟು ಅಂದರೆ ಎಷ್ಟು ಟೂನ ಈಕ್ವಲ್ಸ್ ಹಿಂದೆಗಡೆ ಕಳಿಸಿದಾಗ ಸೊ ಹಂಡ್ರೆಡ್ ಬೈ ಟು ಆಗುತ್ತೆ ಎಷ್ಟಾಗುತ್ತೆ ಫಿಫ್ಟಿ ಡಿಗ್ರಿ ಸೊ ಎಕ್ಸ್ ಬೆಲೆ ಬಂತು ಈ ಥರ ಕ್ವಶನ್ಸ್ ಸಾಲ್ವ್ ಮಾಡೋದು ಇನ್ನೊಂದು ಥರನೂ ಮಾಡ್ಬೋದು ಸೊ ಇವೆಲ್ಲಕ್ಕೂ ಲೀನಿಯರ್ ಪೇರ್ ಅಪ್ಲೈ ಮಾಡಬೇಕು ಲೀನಿಯರ್ ಪೇರ್ ಅಪ್ಲೈ ಮಾಡಿದ್ರೆ ಇವೆ ಹಂಡ್ರೆಡಲ್ಲಿ ಸೊ 180 ಹಂಡ್ರೆಡ್ ಕಳೆದ ಎಷ್ಟು ಬರುತ್ತೆ 80 ಡಿಗ್ರಿ ಬರುತ್ತೆ ಸೊ ಅವಾಗ ಇದು ಎಕ್ಸ್ ಇದೆ ಇದು ಎಕ್ಸ್ ಇದೆ ಇದಕ್ಕೆ ಆ್ಯಂಗಲ್ ಸಮ್ ಪ್ರಾಪರ್ಟಿ ಅಪ್ಲೈ ಮಾಡಿದ್ರು ಕೂಡ ಸೇಮ್ ಬರುತ್ತೆ ಸೊ ಅಪ್ಲೈ ಮಾಡಿದ್ರೆ ನೋಡು 80 ಪ್ಲಸ್ ಎಕ್ಸ್ ಅಂದರೆ 2x ಪ್ಲಸ್ ಹಿಂಗೆ ಬರುತ್ತೆ 80 ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ ಇಸ್ ಈಕ್ವಲ್ ಟು 180 ಡಿಗ್ರಿ ಬರುತ್ತೆ ಇನ್ನೇ ಟ್ರೈನಲ್ಲಿ ಪಿ ಸಿ ಬಿ ಆ್ಯಂಗಲ್ ಸಮ್ ಪ್ರಾಪರ್ಟಿ ಅಪ್ಲೈ ಮಾಡಿದ್ರು 2x ಇಸ್ ಈಕ್ವಲ್ ಟು ಆಗಡೆ ಕಳಿಸ್ರೆ 180 ಮೈನಸ್ 80 ಸೊ 2x ಇಸ್ ಈಕ್ವಲ್ ಟು 100 ಸೊ ಎಕ್ಸ್ ಇಸ್ ಈಕ್ವಲ್ ಟು ಏನಾಗುತ್ತೆ 100 ಬೈ 2 ಅಂದರೆ ಏನಾಗುತ್ತೆ 50 ಡಿಗ್ರಿ ಆಗುತ್ತೆ ಸೊ ಈ ಥರನೂ ನಾವು ಸಾಲ್ವ್ ಮಾಡ್ಬೋದು ಸೊ ನೆಕ್ಸ್ಟ್ ಒನ್ ಮೋರ್ ಕ್ವಶನ್ಸ್ ಓಕೆ ಇನ್ ಎ ಫಿಗರ್ ಇಫ್ ಕ್ಯೂಟಿ ಪರ್ಪೆಂಡಿಕ್ಯುಲರ್ ಟು ಕ್ಯೂಟಿ ಪರ್ಪೆಂಡಿಕ್ಯುಲರ್ ಟು ಪಿಆರ್ ದೆನ್ ಆಂಗಲ್ ಟಿ ಕ್ಯೂ ಆರ್ ಇಸ್ ಇಕ್ವಲ್ ಟು 40 ಡಿಗ್ರಿ ಆ್ಯಂಡ್ ಆಂಗಲ್ ಎಸ್ ಪಿ ಆರ್ ಇಸ್ ಇಕ್ವಲ್ ಟು 30 ಡಿಗ್ರಿ ಫೈಂಡ್ ದ ವ್ಯಾಲ್ಯೂ ಆಫ್ ಎಕ್ಸ್ ಅಂಡ್ ವೈ ಸೊ ಅಬ್ಸರ್ವ್ ದ ಫಿಗರ್ ಇಲ್ಲಿ ಸೊ ಅಬ್ಸರ್ವ್ ದ ಫಿಗರ್ ದಿಸ್ ಇಸ್ ದ ಫಿಗರ್ ಪಿ ಕ್ಯೂ ಪಿಕ್ಯೂರ್ ಸೊ ಪಿಕ್ಯೂರ್ ಸೊ ಇಲ್ಲಿ ಲೈನ್ ಡ್ರಾ ಮಾಡಿದ್ದಾರೆ ಅದು ಹೇಳಿದ್ರೆ ಕ್ಯೂ ಟಿ ಇದಕ್ಕೆ ಕ್ಯೂ ಟಿ ಪರ್ಪೆಂಡಿಕ್ಯುಲರ್ ಇದೆ ಯಾಕೆ ಪಿ ಆರ್ ಕ್ಯೂ ಟಿ ಪರ್ಪೆಂಡಿಕ್ಯುಲರ್ ಟು ಪಿ ಆರ್ ದೆನ್ ಆಂಗಲ್ ಟಿ ಕ್ಯೂ ಆರ್ ಟಿ ಕ್ಯೂ ಆರ್ ಇನ್ನೊಂದು ಲೈನ್ ಡ್ರಾ ಮಾಡಿ ನೋಡಿ ಸೊ ಇನ್ನೊಂದು ಲೈನ್ ಡ್ರಾ ಮಾಡಿದರೆ ಇದಕ್ಕೆ ಎಸ್ ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ಬೈ ಇದೆ ಇದು 40 ಡಿಗ್ರಿ ಇದೆ ಸೊ ಟಿ ಕ್ಯೂ ಆರ್ ಟಿ ಕ್ಯೂ ಆರ್ ಎಸ್ ಕೊಟ್ಟಿದ್ದಾರೆ 40 ಡಿಗ್ರಿ ಕೊಟ್ಟಿದ್ದಾರೆ ಎಸ್ ಪಿ ಆರ್ ಎಸ್ ಪಿ ಆರ್ ಈ ಬೆಂಗಲ್ ಕೊಟ್ಟಿದ್ದಾರೆ ಎಸ್ ಪಿ ಆರ್ ಎಸ್ ಕೊಟ್ಟಿದ್ದಾರೆ ಸೊ 30 ಡಿಗ್ರಿ ಕೊಟ್ಟಿದ್ದಾರೆ ಎಸ್ ಪಿ ಆರ್ 30 ಡಿಗ್ರಿ ಕೊಟ್ಟಿದ್ದಾರೆ ಫೈಂಡ್ ದ ವ್ಯಾಲ್ಯೂ ಆಫ್ ಎಕ್ಸ್ ಅಂಡ್ ವೈ ಬೈ ಎಕ್ಸ್ ಇಲ್ಲಿದೆ ಸೊ ಎಕ್ಸ್ ಅಂಡ್ ವೈ ಲಿಸನ್ ಸೊ ಇದನ್ನ ಟಿ ಟಿ ಎಕ್ಸಾಮ್ 2020 ಕೇಳಿದ್ರು 21 ಅಲ್ಲಿ ಕೇಳಿರಲಿಲ್ಲ ಈ ವರ್ಷ ಬೇರೆ ಕ್ವಶನ್ಸು ನೆಕ್ಸ್ಟ್ ಮಾಡಿ ಹಿಂದೆ ಮಾಡಿಸಿದ್ರು ಆ ಕ್ವಶನ್ ಕೇಳಿದ್ರು ಇದನ್ನ 2020 ಇದೇ ಥರ ಕ್ವಶನ್ಸ್ ಕೇಳಿದ್ರು ಸೊ ಹಾಗಾದ್ರೆ ಅಬ್ಸರ್ವ್ ದ ಫಿಗರ್ ಕ್ಯೂ ಟಿ ಪರ್ಪೆಂಡಿಕ್ಯುಲರ್ ಟು ಪಿ ಆರ್ ಅಂದ್ರೆ ಏನು 90 ಡಿಗ್ರಿ ಇದೆ ಅಂತ ಸೊ ಇಲ್ಲಿ ಎಕ್ಸ್ ಇದೆ ಸೊ ನಮಗೆ ಅಬ್ಸರ್ವ್ ಮಾಡಿ ಸೊ ಇದು 90 ಡಿಗ್ರಿ ಇದೆ ನೋಡಿ ಇನ್ನೇ ಟ್ರಯಾಂಗಲ್ ಕ್ಯೂ ಟಿ ಆರ್ ನೋಡಿ ಇನ್ನೇ ಟ್ರಯಾಂಗಲ್ ಕ್ಯೂ ಟಿ ಆರ್ ಕ್ಯೂ ಟಿ ಆರ್ ಓಕೆನಾ ಕ್ಯೂ ಟಿ ಆರ್ ಟ್ರಯಾಂಗಲ್ ಅನ್ನು ನೋಡಿ ಸೊ ಹಾಗಾದ್ರೆ ಈ ಆ್ಯಂಗಲ್ 90 ಡಿಗ್ರಿ ಇದು 40 ಡಿಗ್ರಿ ಇದೆ ಇದು ಎಕ್ಸ್ ಇದೆ ಸೊ ಇದಕ್ಕೆ ಆ್ಯಂಗಲ್ ಸಮ್ ಪ್ರಾಪರ್ಟಿ ಅಪ್ಲೈ ಮಾಡೋದ ಇದರ ಮೂರು ಆ್ಯಂಗಲ್ ಅದು ಸೊ ಈ ಮೂರು ಆ್ಯಂಗಲ್ ಇನ್ನೇ ಟ್ರಯಾಂಗಲ್ ಕ್ಯೂ ಟಿ ಆರ್ ಕ್ಯೂ
QTR. So idralli sum of three angles. Ondu angle QTR. So ee angle hogidare TQR. Okay, plus angle TQR. Plus ee angle TQ TRQ. Angle TRQ. So is equal to 180 degree. So bracket alli angle sum property of triangle. Angle sum property of triangle. So QRT, QTR is kodidare QTR. QTR 90 degree kodidare. So plus TQR, TQR 40 degree kodidare. So our angle TRQ is kodidare X kodidare. So is equal to 180 degree. So I had modare 130 degree plus X is equal to 180 degree. So X is equal to what? 180 minus 130. Yes, to barate 50 degree barate. So angle X is equal to 50 degree. 50 degree barate. So hagadre what is the value of y? What is the value of y? So hagadre namage y value bekandre first nalli ee angle ga linear pair apply madabodu hagadru barute. So nodi ivaga psr it is the psr it is a psr anadu ondu triangle alu. This is the psr triangle exterior angle. So hagadre so y is equal to so interior nodu exterior angles est irutto it sum of interior angle ada same side same irutta. So 30 plus ee angle isle 50 degree. So y is equal to est barute 80 degree barute. So ego apply madabodu endre exterior angles is equal to sum of interior opposite angle adakke exterior angle ige. So ee angle matte ee angle okay exterior angle psq est irutto angle psq is equal to idra erade angle idu spr spr plus opposite interior ee angle is ide ps prs plus angle prs. So ivereda angle na kodidre barutha reason enandre sum of exterior angles is equal to sum of its opposite interior angles. So hagadre y is equal to 80 degree bandu. So simple age navu solve madabodu. So artha kide reason gulu barebeku nimge exam alli kelidaga particular reason nodi idu yado ond this diagram observe the this diagram. So prati ondu question gu ondu rule irutte. So angle sum property irbodu. So adukke transversal line irabodu. So depend upon question ds last na question nodana. So in a figure BO and CO are the bisector of angle ABC and ACB respectively. If angle BAC is equal to 80 degree and ACO is equal to 30 degree, so then measure the angle BOC. So in a triangle ABC, so in a triangle ABC, so BO and CO, so BO and CO are the bisector ante andre ee angle is equal to idu aste irbeku. So idu aste. So next ACO kodidare 30 degree agar idu 30 itta andre idu kuda 30 degree irutte. So angle BAC kodidare so eshtu 80 degree kodidare. So then find BOC ee angle kandidibeku. ಈ ಆಂಗಲ್ ಕಂಡುಹಿಡಿಯಕ್ಕೆ ನಮಗೆ ಈ ಆಂಗಲ್ ಗೊತ್ತಿರಬೇಕು ಈ ಆಂಗಲ್ ಗೊತ್ತಿರಬೇಕು. ಸೊ ಲಿಸನ್ ಹೆಂಗೆ ಕಂಡುಹಿಡಿಯೋದು. ಸೊ ಈಸ್ ಅನ್ ಇಯರ್ ಇನ್ ಇಯರ್ ಫಿಗರ್ ಇನ್ ಇಯರ್ ಫಿಗರ್. ಸೊ ಆಂಗಲ್ ಎ ಸಿ ಒ ಎಷ್ಟಿರುತ್ತೋ ಆಂಗಲ್ ಎ ಸಿ ಒ ಎಷ್ಟಿರುತ್ತೋ ಆಂಗಲ್ ಒ ಸಿ ಬಿ ಕೂಡ ಅಷ್ಟಿರುತ್ತೆ. ಯಾಕೆ ಒ ಸಿ ಬಿ ಕೂಡ ಅಷ್ಟಿರುತ್ತೆ. ಸೊ ಎಷ್ಟು 30 ಡಿಗ್ರಿ ಇರುತ್ತೆ. ರೀಸನ್ ಏನು. ಸೊ ಒ ಸಿ ಇಸ್ ದ ಬೈಸೆಕ್ಟರ್ ಆಫ್ ಆಂಗಲ್ ಅಲ್ಲಿ ಬರೀಬೇಕು. ಒ ಸಿ ಇಸ್ ಬೈಸೆಕ್ಟ್ OC bisect angle ACB. ACB. So mugitu. So hagadre therefore angle ACB estagatagare. So 30 plus 30 plus 30 andre 30 degree plus 30 degree. So is equal to 60 degree aayitu. So angle AC bantu ACB ee angle AC 80 degree. So idu kandidana angle ABC athava B angle. So angle A no short a varidini ee moorku angle sum property apply madu. Innet angle ABC 180 degree. So bracket angles and property of triangle. So 1 2 3. So three angles na sum madre 180 degree barate. So angle A estide 80 degree barate. So angle B estide find out madbeku. Angle C estide 60 degree aitu is equal to 180 degree. So angle B plus add madre 140 degree aitu is equal to 180 degree add madre. So angle B is equal to 180 minus 140. So is equal to 40 degree. Angle BS to 40 degree bandu. So angle idu bisect 40 and bisect madre 20 agutte. So hagadre therefore angle OBC. So OBC is equal to half of the yav angle lo angle ABC athava angle B.
सो हाफ ऑफ दि अर्ध इदे सो एबीसी एस्टिदे 40 डिग्री इदे वन साइड 20 डिग्री सो एबीसी 20 डिग्री बरुत्ते सो ओ सॉरी एबीसी एंगल ओबीसी सो 20 डिग्री सो 20 डिग्री एंगल इदक्के एंगल सम प्रॉपर्टी अप्लाई ಮಾಡಿದ್ರೆ ಎಷ್ಟು ಬರುತ್ತೆ सो ನಿಮಗೆ ಫೈನಲ್ ಆನ್ಸರ್ ಬರುತ್ತೆ देयरफॉर ಇಲ್ಲಿ ಬರೆಯಿರಿ सो इन ए ट्रायंगल बी वो सी ओके सो अदर मूर एंगल्स यो एंगल बी वो सी अंदु प्लस एंगल ओ बी सी अंदु ओ बी सी प्लस ओ सी बी एंगल समे सो नमी 180 डिग्री बरते ब्राकेट एंगल प्रॉपर्टी आफ ट्रायंगल ओ बी वो सी बी वो सी एस्टिदे सो फाइंड आउट माडबेकु ಇದನ್ನು ಫೈಂಡ್ ಔಟ್ ಮಾಡಕ್ಕೆ ಕೇಳಿದ್ರು ಸೊ ಓ ಬಿ ಸಿ 20 ಡಿಗ್ರಿ ಸೊ ಓ ಸಿ ಬಿ 30 ಡಿಗ್ರಿ ಸೊ ಇಸ್ ಈಕ್ವಲ್ ಟು 180 ಡಿಗ್ರಿ ಸೊ ಏನು ಬರುತ್ತೆ ನೋಡಿ ಸೊ ಆ್ಯಂಗಲ್ ಬಿ ಓ ಸಿ ಆ್ಯಡ್ ಮಾಡಿದ್ರೆ 50 ಡಿಗ್ರಿ ಬರುತ್ತೆ ಇಸ್ ಈಕ್ವಲ್ ಟು 180 ಡಿಗ್ರಿ ಸೊ ಆ್ಯಂಗಲ್ ಬಿ ಓ ಸಿ ಇಸ್ ಈಕ್ವಲ್ ಟು 180 ಮೈನಸ್ 50 ಡಿಗ್ರಿ ಅಂದರೆ ಸೊ 130 ಡಿಗ್ರಿ ಬರುತ್ತೆ ಸೊ ಅಗರ್ ಏನಾಗಿದೆ 130 ಡಿಗ್ರಿ ಇದೆ ಸೊ ಆನ್ಸರ್ This is the TD exam 2021. मैंने नडीकर वो सो देखी की इधरो सो this is the final answer. सो इधर ट्रिक्स यूज मार्ड मार्ड इधर है सो नमकी अवधे क्वेश्चंस कोट्टा का ना वो इजी आगे सालो मार्ड बो दो सो निम्नलिखित यावादर क्वेश्चंस इधर है कौन है ली सो सेंड मर्डिया ना कमेंट मर्डिया क्वेश्चंस ना सो ना आंसर्स मार्डी कर दे ओके थैंक यू